ಪಾರ್ಥ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ಕ್ಷಣಕಾಲ ರಥವನ್ನು ನಿಲ್ಲಿಸು. ನನ್ನೊಡನೆ ಹೋರಾಡಲು ಸಿದ್ಧರಿರುವ ವೀರಯೋಧನನ್ನು ಒಂದು ಬಾರಿ ನೋಡುವನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ತನ್ನ ಪ್ರಾಣಗಳನ್ನು ತೃಣಕಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ಯೋಧರನ್ನು ನನಗೊಂದು ಬಾರಿ ತೋರಿಸು. ನಿನ್ನಿಚ್ಛೆ ಅರ್ಜುನ. ವಿಜಯ ಜವದೊಳಿಸೈ ಮೆರೆವೆ ರಣಭೂಮಿಯ ಪರಿಯ ವಿಜಯ. ವಿಜಯ ಜವದೊಳಿಸೈ ಮೆರೆವೆ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯ ಧ್ವನಿಪನ ಸಹಸ್ರ ಕೃಪಾಣು ಭಯಂಕರ. ಪರಮಾತ್ಮ, ಮಹಾಭೀಕರ ಜಯ ಧ್ವನಿಪನ ಸಹಸ್ರ ಕೃಪಾಣು ಭಯಂಕರ. ಮಹಾರಥಿ ಕಬಹು ಪದಾದಿ ಪರಿರುತ. ಮಹಾರಥಿ ಕಬಹು ಪದಾದಿ ಪರಿರುತ. ಮಹಾಜ್ಞಾನಿ ಪಟ ಸಮಕಾಂತಿ ವಿಜಯ ಜವದೊಳಿಸೈ ಮೆರೆವೆ ರಣಭೂಮಿಯ ಪರಿಯ ವಿಜಯ. ಪರಮಾತ್ಮ, ಅಹಿತ ನಿವಹೆಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ. ಅಹಿತ ನಿವಹೆಯುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ. ಗೃಹಿಣಿ ರೋಚಿ ಕುಲ ಮಹಾಬ್ದಿ ನಿಖಿಲ. ಗೃಹಿಣಿ ರೋಚಿ ಕುಲ ಮಹಾಬ್ದಿ ನಿಖಿಲ. ನೃಪ ಭರಿತ ಕುರು ವಿಷಯ ಪರಿಕಲಿತ. ಪರಮಾತ್ಮ, ನೃಪ ಭರಿತ ಕುರು ವಿಷಯ ಪರಿಕಲಿತ. ನೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ ಜಬದೊಳಿಸೈ ಮೆರೆವೆ ರಣಭೂಮಿಯ ಪರಿಯ ವಿಜಯ. ವಿಜಯ ವಿಜಯ. ಪಾರ್ಥ, ಪರಮಾತ್ಮ, ಅಲ್ಲಿ ನೋಡು, ಕೌರವನ ಚದುರಂಗ ಬಲ ಸಮೇತವಾದ ಸೈನ್ಯವು ಸಾಗರದಂತೆ ಕಾಣುತ್ತಿರುವುದು. ಕೌರವನು ತನ್ನ ಪ್ರಿಯರಾದ ಕರ್ಣ ದುಶ್ಯಾಸರೊಡನೆ ಅಶ್ವರೂಢನಾಗಿ ಕುಳಿತಿರುವನು. ಅವನ ಹಿಂದೆಯೇ ಸಿಂಧು ರಾಜನಾದ ಶಕುನಿ ಜಯದ್ರಥರು ಕಾಣುತ್ತಿರುವರು. ಬಲಗಡೆ ಪಾರ್ಶ್ವದಲ್ಲಿ ದುರ್ಯೋಧನನ ತಮ್ಮಂದಿರು, ಆ ಸಮೂಹದಲ್ಲೇ ಅವನ ಮಕ್ಕಳೂ ಇರುವರು. ಅವರ ರಕ್ಷಣೆಗೆಂದು ದ್ರೋಣನು ಧನುರ್ಧಾರಿಯಾಗಿ ಮುಂದೆ ನಿಂತಿರುವನು. ಅವನ ಪಕ್ಕದಲ್ಲಿಯೇ ವಲ್ಕಲಾಧಾರಿಯಾಗಿ ಗಂಭೀರ ಮುಖ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವನೇ ಅಶ್ವತ್ಥಾಮನು. ಪಾರ್ಥ, ಇತ್ತ ನೋಡು, ಸ್ವರ್ಣಮಯವಾದ ಅಷ್ಟಾಶ್ವಶೋಭಿತ ರಥದಲ್ಲಿ ಶ್ವೇತಧಾರಿಯಾಗಿ ಕುಳಿತಿರುವನೇ ನಿಮ್ಮ ಪಿತಾಮಹನು, ಕೌರವನ ಸೇನಾಪತಿ, ಭರತ ವಂಶದ ಕೀರ್ತಿಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮುನ್ನ ಆ ಮಹಾಪುರುಷನಿಗೆ ಒಂದು ಬಾರಿ ನಮಸ್ಕರಿಸು. ಆಜ್ಞೆ ಮಾಧವ. ಭೀಷ್ಮ ಕುರು ಪಿತಾಮಹ ಅರ್ಜುನನು ನಿನಗೆ ವಂದಿಸುವನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ಹೇ ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸುಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲವನಾದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ? ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗುತ್ತಿರುವೆ? ಏನು ಹೇಳಲಿ ಕೃಷ್ಣ? ಜನಾರ್ದನ ಹರಿ ದೀನೋದಾರಿ ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ.
ಬಿಡಲಾರೆನು ನಾ ಗುರು ಹಿರಿಯರನ ಜನಾರ್ದನ ಹರಿ ದೀನೋದಾರಿ ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ ಸಾಧಿಸಲೇ ಹರಿ ಸಂಕಟ ಜಯವ ಪರಮಾತ್ಮ ಸಾಧಿಸಲೇ ಹರಿ ಸಂಕಟ ಜಯವ ಸಾಧಿಸಲೇ ನಾ ಸಾಧಿಸಲೇ ಸಾಧಿಸಲೇ ನಾ ಸಾಧಿಸಲೇ ಜನಾರ್ದನ ಹರಿ ದೀನೋದಾರಿ ಬೇಡವಯ್ಯ ಕದನ ಹರಿ ಬೇಡವಯ್ಯ ಕದನ. ಏನು ಹೇಳಲಿ ಕೃಷ್ಣ, ಬೇಸಿಗೆ ಬಿಸಿಲಿನಿಂದ ಬೆದ್ದ ತಾವರೆಯಂತೆ ಮುಖವು ಬಾಡುತ್ತಿರುವುದು, ಶರೀರದಲ್ಲಿ ಕಂಪನು ರೋಮಾಂಚನ ಹುಟ್ಟುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ಕೈಯಿಂದ ಗಾಂಡಿ ಒಕ್ಕಳಚಿ ಕೆಳಗೆ ಬೀಳುವುದು, ಕೈಗಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಇವರೆಲ್ಲರೂ ನನ್ನ ಗುರು ಹಿರಿಯರು, ಬಂಧು ಬಾಂಧವರು, ಮಿತ್ರರು. ಇವರೆಲ್ಲರ ಧಮನಿಗಳಲ್ಲಿ ಭರತವಂಶದ ರಕ್ತವು ಹರಿಯುತ್ತಿರುವುದೆಂದು ನೀನು ಬಲ್ಲೆಯ. ರಾಜ್ಯದ ಮೇಲಿನ ಆಸೆಯಿಂದಾಗಿ ಇವರನ್ನು ವಧಿಸಲು ನನ್ನಿಂದಾಗದು. 3 ಲೋಕದ ಸಾರ್ವಭೌಮ ಪದವಿಯ ಸಲುವಾಗಿ ನಾನು ಈ ಜ್ಞಾತಿವಧೆಗೆ ಕೈಯಾಕಲರನು. ನನಗೆ ಯುದ್ಧವೂ ಬೇಡ, ರಥವನ್ನು ಹಿಂದಿರುಗಿಸು ಮಿತ್ರ. ಅರ್ಜುನ, ಇದೇನು ಈ ವಿಷಮಾಸವರದಲ್ಲಿ ಇಂತಹ ಕಶ್ಮಲ ಭಾವನೆ ನಿನ್ನಲ್ಲೇಕೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಆ ನಾರ್ಯನಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ಪರಮಾತ್ಮ, ಒಂದು ಬಾರಿ ಕುರು ಸೈನ್ಯದ ಕಡೆಗೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪಿತಾಮಹ, ಆಚಾರ್ಯ ದ್ರೋಣರು ನನ್ನ ಗುರುಗಳು. ಇವರುಗಳ ಮೇಲೆ ಬಾಣವನ್ನು ಉಡುವುದೇ? ಇವರನ್ನು ವಧಿಸಿ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರ. ಅರ್ಜುನ, ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಅರಿದ ಬಟ್ಟೆಯನ್ನು ಬೀಸಿಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಜಿಸಿ ಮತ್ತೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶವೇ ಹೊರತು ಅವಿನಾಶಿಯಾದ ಆತ್ಮಕ್ಕಲ್ಲ. ಪಂಡಿತನಾದವನು ಅದರ ಸಲುವಾಗಿ ಚಿಂತಿಸುವುದಿಲ್ಲ. ಈ ಭೀಷ್ಮ ದ್ರೋಣ, ನಾನು ನೀನು ಹಿಂದೆ ಅನೇಕ ಬಾರಿ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು. ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ನಿನ್ನ ಧರ್ಮವನ್ನು ನೀನು ಪರಿಪಾಲನೆ ಮಾಡು ಪಾರ್ಥ. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುವುದು, ಸರ್ವಾಂಗಗಳು ನಿಷ್ಕ್ರಿಯವಾಗುವುದು. ನಾನು ಹೇಡಿಯಲ್ಲ, ಆದರೂ ಪಾಪಭೀತಿಯಿಂದ ಯುದ್ಧವಿಮುಖನಾಗಿರುವನು. ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ತಾವ ಧರ್ಮವಿಲ್ಲವೇ? ಹೇಳು ದೇವ. ಅರ್ಜುನ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಿಂದ ಹಿಂಸರಿದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ನಿನ್ನಂಥ ಸಂಭಾವಿತನಿಗೆ ಅಪಕೀರ್ತಿಯು ಮರಣಕ್ಕಿಂತಲೂ ಘೋರವಾದದ್ದು. ಶತ್ರುಗಳು ಏಡಿ ಎಂದು ಅಳೆಯುವರು, ಮಿತ್ರರು ವಂಚಕ ಎಂದು ನಿಂದಿಸುವರು. ಆದ್ದರಿಂದ ಈ ಮನೋವಿಕಾಸವನ್ನು ತ್ಯಜಿಸಿ ಸ್ವಧರ್ಮವನ್ನು ಪರಿಪಾಲನೆ ಮಾಡುವ ಪಾರ್ಥ. ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮದ ರಕ್ಷಣೆಯೋ ಧರ್ಮದ ನಾಶವೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿ ತೋರಿಸು ದೇವ. ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ಸಮಾನ ಭಾವನೆಯಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ತೆಗೆದುಕ ಬಿಲ್ಲುಬಾಣಗಳನ್ನು, ಇಹದಲ್ಲಿ ಕೀರ್ತಿಯನ್ನು, ಪಹದಲ್ಲಿ ಸ್ವರ್ಗವನ್ನೂ ಹೊಂದುವೆ. ಪರಮಾತ್ಮ, ಈ ದಿವ್ಯವಾಣಿಯಿಂದ ಎಚ್ಚರಿಸುತ್ತಿರುವ ನೀನು ಯಾರು? ಇಹ ಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಹೇಳು ದೇವ. ಅರ್ಜುನ, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಬಾರಿ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಅವುಗಳ ನೆನಪು ನನಗಿರುವುದು, ಆದರೆ ನಿನಗಿಲ್ಲ. ನಾನು ಜನ್ಮ ಜರಾಹಿತನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮವು ಪತನವಾಗಿ ಅಧರ್ಮವು ಉದ್ಧಾರವಾಗುವುದು, ಆಗ ಮತ್ತೆ ನಾನು ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ,
ದುಷ್ಟ ಜನರ ನಾಶ, ಧರ್ಮ ಸಂಸ್ಥಾಪನೆ ಇವೇ ನನ್ನ ಅವತಾರದ ಉದ್ದೇಶಗಳು. ಪರಮಾತ್ಮ, ನಿನ್ನ ಅವತಾರದ ಗುಟ್ಟುಗಳೇನು? ಅವುಗಳನ್ನು ತಿಳಿಯುವ ಬಗೆ ಹೇಗೆ ಹೇಳು ದೇವ. ಪಾರ್ಥ, ನನ್ನಲ್ಲಿ ಅಡಗಿದೆ ಲೋಕ, ಹರಿಹರ ಬ್ರಹ್ಮ ಸ್ವರೂಪ. ನನ್ನಲ್ಲಿ ಅಡಗಿದೆ ಲೋಕ. ಪಾರ್ಥ, ಪರಮಾತ್ಮ, ನನ್ನಲ್ಲಿ ಅಡಗಿದೆ ಲೋಕ, ಹರಿಹರ ಬ್ರಹ್ಮ ಸ್ವರೂಪ. ನನ್ನಲ್ಲಿ ಅಡಗಿದೆ ಲೋಕ. ಪಾರ್ಥ, ಪರಮಾತ್ಮ, ಸೃಷ್ಟಿಯ ತಿಥಿಲಯ ಕಾರಣ ಕರ್ತನ, ಸೃಷ್ಟಿಯ ತಿಥಿಲಯ ಕಾರಣ ಕರ್ತನ, ನಾನಿರಲು ಭಯ ಹೇಗೆ ವಿಜಯ. ನಾನಿರಲು ಭಯವೇಗೆ ವಿಜಯ. ನನ್ನಲ್ಲಿ ಅಡಗಿದೆ ಲೋಕ, ಹರಿಹರ ಬ್ರಹ್ಮ ಸ್ವರೂಪ. ನನ್ನಲ್ಲಿ ಅಡಗಿದೆ ಲೋಕ. ಪಾರ್ಥ, ಪರಮಾತ್ಮ, ಭಾರತ ಸಮರ ಕಂಕಣಧಾರಿನ, ಭಾರತ ಸಮರ ಕಂಕಣಧಾರಿನ, ನಾನಿರಲು ಭಯವೇಕೆ ವಿಜಯ. ನಾನಿರಲು ಭಯವೇಕೆ ವಿಜಯ. ನನ್ನಲ್ಲಿ ಅಡಗಿದೆ ಲೋಕ, ಹರಿಹರ ಬ್ರಹ್ಮ ಸ್ವರೂಪ. ನನ್ನಲ್ಲಿ ಅಡಗಿದೆ ಲೋಕ. ಅರ್ಜುನ, ಪರಮಾತ್ಮ, ನಾನು ಮಾಯಾರೂಪಿ ದರಿದ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣೆ ಮಾಡುವೆನು. ಜಲ ರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವೆನಿಸಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸಿರುವೆನು. ತ್ರಿಗುಣಾತ್ಮಕವಾದ ರೂಪಕವಾದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವೆನ್ನಿಸಿದ ಈ ಜಗತ್ತಿನ ಪ್ರಳಯಗಳಿಗೆ, ಉದಯ ವಿನಾಶಗಳಿಗೆ ನಾನೇ ಕಾರಣನು. ನಾನು ಸರ್ವಾಂತರ್ಯಾಮಿ. ದಾರಗಳಲ್ಲಿ ಮಣಿಗಳ ಸಮೂಹಗಳು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪೋತ್ರವಾಗಿರುವುದು. ಸೂರ್ಯ ಚಂದ್ರರ ಕಾಂತಿಯು ನನ್ನದೇ. ನೀರಿನಲ್ಲಿ ರಸತ್ಮನು, ವೇದಗಳಲ್ಲಿ ಇಂದ್ರನು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವೆನು. ಅರ್ಜುನ, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಭೋಗ. ಅವುಗಳಲ್ಲೊಂದು ಅಲ್ಪಾಂಶದಿಂದ ಈ ಜಗತ್ತಿನ ಪ್ರಳಯಗಳು, ಉದಯ ವಿನಾಶಗಳು ನಡೆಯುವವು. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೀಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುದೇವ. ತಥಾಸ್ತು ಪಾರ್ಥ. ಸಂಹಾರ ಮೂರ್ತಿಯ ದರ್ಶನ ಮಾಡು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನು ಕ್ಷಣ ಮಾತ್ರದಲ್ಲೇ ಸಂಹರಿಸಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ನೆಪ ಮಾತ್ರಕನಾಗಿ ನನ್ನ ಸಹಾಯಕನಾಗು. ಯುದ್ಧದಲ್ಲಿ ಜಯಗಳಿಸಿದ ಕೀರ್ತಿಯನ್ನು ಹೊಂದುವೆ. ಇದೋ ನನ್ನ ವಿಶ್ವರೂಪವನ್ನು ನೋಡು. ಸರ್, ಕಿಂಕರರ ಮೊರೆಯೋ ಕರುಣಾ ನಿನ್ನ ಸೌಮ್ಯ ರೂಪವ ತೋರೋ ಶರಣೋ ಗಿರಿದಾರಿ.
ಶಾಂತಿಯ ಕರುಣಿಸೋ ನೀ ರಾಧಾ ರಮಣ ಮುಕ್ತಿಯ ಕರುಣಿಸೋ ನೀ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ ಜೋಡಿಸಿ ಕರಗಳ ಬೇಡುವೆ ಚರಣವ ಜೋಡಿಸಿ ಕರಗಳ ಬೇಡುವೆ ಚರಣವ ಮಾಡು ನೀ ಕೃಪೆಯನ್ನು ಪಾಮರರೆನ್ನೋಳು ಮಾಡು ನೀ ಕೃಪೆಯನ್ನು ಪಾಮರರೆನ್ನೋಳು ಭೀಕರ ರೂಪ ಬೇಗೆಯ ಸಹಿಸಲು ಭೀಕರ ರೂಪ ಬೇಗೆಯ ಸಹಿಸಲು ಶರಣರ ಪೊರೆಯೋ ಜೀವನ ನಿಧಿಯೇ ದಾರಿ ಕಾಣದೆ ನೊಂದು ಬಳಲಿದೆ ದಾರಿ ಕಾಣದೆ ನೊಂದು ಬಳಲಿದೆ ಶಾಂತಿಯ ಕರುಣಿಸೋ ನೀ ರಾಧಾ ರಮಣ ಮುಕ್ತಿಯ ಕರುಣಿಸೋ ನೀ ಎಂತಹ ಭಯಂಕರ ರೂಪವಿದು ನನ್ನ ಕಣ್ಣುಗಳಿಂದ ಇದನ್ನು ನೋಡಲಾಗದು ಹೇ ಜಗದೀಶ್ವರ ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು ದೇವಾ ಭಯವನ್ನು ಬಿಡು ಪ್ರಾಣಸಕ, ಗದಾಚಕ್ರ ಶೋಭಿತವಾದ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ದೇವಾ ಧನ್ಯನಾದೆ. दारी मुरारी जय मंगलदारी हरिय मंगलवर गुणाला जय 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 मंगलदायक हरिय जय बावलदारी मुरारी जय मंगलदायक हरिय कल्याणा सुधागात्राय कामितार्थप्रदाय श्रीमद् वेंकटनाथाय श्रीनिवासाय मंगलम रामाय रामभद्राय रामचंद्राय वेदसे नाथाय रघुनाथाय सीताय पदवे नमः कृष्णाय वासुदेवाय हरे परमात्मने प्रणत क्लेशनाशाय गोविंदाय नमो नमः नमस्ते नमः श्रीमद्रमारमण गोविंदो हरिनाम संकीर्तन गोविंदो आंजनेय वरद गोविंदो श्रीरामचंद्र प्रभु पादारे भगति गोविंदो श्री कृष्ण परमात्मा पादारे भगति गोविंदो श्री भक्त हनुमान की गुरु राघवेंद्र स्वामी की जय भोलो भारत माता की पौराणिक रंगभूमि की कर्नाटक माता की जय बोलो भारत माता की ಎಲ್ಲ ಕಲಾವಿದರ ವೇದಿಕೆ ಆಗಿರಬೇಕು.
ಹಲೋ ಹಲೋ ಹಲೋ